ಏನ್ ಗುರು MC ಬಿಜು ರ್ಯಾಪ್ ಅರ್ಥನೇ ಆಗಲ್ಲ, ಅದಕ್ಕೆ ಕೇಳಲ್ಲ ಅಂತ ತುಂಬಾ ಜನ ಹೇಳ್ತಾರೆ. ಸೊ ಅದೇ ಜನ ತಾಕಿ ತಾಕಿ ಡೆಸ್ಪೋಸಿಟೋ ಕೇಳ್ತಾರೆ. ವಿಪರ್ಯಾಸ. ಇನ್ನು ನೆನಪಿದೆ ನಾನು ಶುರು ಮಾಡಿದ ದಿನಗಳು, ಅಂತರ್ಜಲ ಇಲ್ಲದೇನೆ ಕಡಿಮೆ ಇದ್ರು ಸಡೆಗಳು, ಸಾಹಿತ್ಯದ ಕಡೆದನ ಮನಸ್ಸಿಗೆ ಸೆಳೆಯಿತು, ಗಿಡ ಬಗ್ಗೆ ಬಗ್ಗದಿಗ ಮರವಾಗಿ ಬೆಳೆಯಿತು. ಓಲನ್ನು ಇರ್ಲಿಲ್ಲ, ಊಬರು ಇರ್ಲಿಲ್ಲ, ಕಾಸಿಲ್ದೆ ನಡೆಯೋದು ಬಿಟ್ಟು ಆಪ್ಷನ್ ಇರ್ಲಿಲ್ಲ. ಬೇಕರ್ಗಳ ಸಂಖ್ಯೆ ಏನ್ ಕಡಿಮೆನೆ ಆಗಿಲ್ಲ. ಡೆವಲಪ್ಮೆಂಟ್ ಇನ್ನೆರಡು ಜನರೇಷನ್ ನೋಡಲ್ಲ. ನಮಗೆ ಬೇಕು ಬೇರೆಯವರು ಸಬರಿ, ನಾವು ತುಂಬಾ ಹುಷಾರ್ ಮರಿ, ಹೊಡೆದ್ ಬರೀ ಕೊತ್ತಂಬರಿ. ನಮ್ಮ ಕೊಡ್ಲೆಗಳು ಇಲ್ಲಿ ತುಂಬಾ ತರಬರಿ, ನಾವು ತುಂಬಾ ಕರಬುರಿ, ತಿನ್ನೊಬ್ಬರಿ ಕರಬುರಿ. ಹಂಗೆ ಮೇಲುಕೊಂಡೋಯ್ತಾರೆ ಸ್ವಲ್ಪ ಫೇಮ್ ಸಿಗಿದ ತಕ್ಷಣ. you're not a hot stuff boy, ನಿಂಗೆ ಜಾಸ್ತಿ ಆಗಿದೆ ಉಷ್ಣ. ಬಂದೆ ತಲೆಗುಳ ಬಿಡಗಿಗ ಬಂದೆ, ನಾ ಹೇಳ್ದೇನು ಗೊತ್ತಾಗಲ್ಲ ಅಂದೆ, ನಾ ಕಂಡೆ ನಾ ಮಾಡ್ಕೊಂಡೆ ಹಿಪ್ ಹಾಪ್ ದಂದೆ. ಬಂದೆ ತಲೆಗುಳ ಬಿಡಗಿಗ ಬಂದೆ, ನಾ ಹೇಳ್ದೇನು ಗೊತ್ತಾಗಲ್ಲ ಅಂದೆ, ನಾ ಕಂಡೆ. Who's back again? ಯಾವನೇನ್ಕಿ ಗುಡ್ಡೆ ಹಾಕ್ತಾವ್ ನಂಗದ್ ಬೇಕಾಗಿಲ್ಲ. ಮುಚ್ಕೊಂಡ್ ನಾನ್ ಕೆಲ್ಸ ಮಾಡೋದ್ ನಾನು ಯಾವತ್ ನಿಲ್ಸೋದಿಲ್ಲ. ನಂಗೊತ್ತು ಆನ್ಲೈನ್ ಅಲ್ಲಿ ರೋಹಲ್ ಫ್ರೀಗೆ ಕೆಲ್ಸ ಇಲ್ಲ. ಸಮ್ಮಾನದಲ್ಲಿ ಆಳ್ತಾ ಇದ್ದಿದ್ದ 500,000 ಚಲ್ಸ್ತಾ ಇಲ್ಲ. ಈಗ ಕೇಳದೆ ನನ್ನ ಲೈಫ್ ಒಂದು ಸೆಕು ತಿಳಿಸಿನಮ್ಮ. ನನ್ನ ಸಾಲುಗಳು ಬ್ಯಾಗಲ್ಲಿ ಟೆನ್ನಿಗೆ ಎನ್ನಮ್ಮ. ವೀಕೆಂಡಿಗೆ ರೆಡಿ ನಾನು ಈಗ ಬಟ್ಟಿಗೂ ಗುಮ್ಮ. ಅವಳರಿಗೆ ಕಲವಿಲ್ಲ ಈಗ ನಾನು ಅದಮ್ಮ. ಸುಮ್ನೆ ಕಂಪಾರಿಸನ್ ಮಾಡುತ್ತಾರೆ ನನ್ನ ಅವನ ನಡುವೆ. ನಾನೇ ಬೇರೆ ಅವನೇ ಬೇರೆ, ಮನೆ ನಡಿ ಮಗುವೆ. ಲೈಫಲ್ಲನ್ನು ಕಲ್ತಿರೋದಿ ಕೊಟ್ಟಿದ್ದೇನೆ ಪಡವೆ. ಸರಸ್ವತಿ ಪುತ್ರನಿಗೆ ಕಲೆಗಳಿಗೆ ಬರವೆ. ಲೈಫಲ್ ಹೆವಿ ಬೇಜಾರ್ ನಂಗೆ, ನಮ್ದೋರ್ ಕೊಟ್ಟ ಕೈ ಏನು ಸಾಧಿಸ್ದಂಗೆ. ಸತ್ತೋ ಗೋದ್ರಳ್ ಅರ್ಥ ಇಲ್ಲ ಬೈ. ಒಂದ್ಸಲ ನಿಂಗೆ ನೀನೇ ಹೀರೋ ಆಗಿ ಹೇಳ್ಕೋ ನಿಂಗೆ ಜೈ. ವಿ ಆರ್ ಮೇಡ್ ಇನ್ ಕರ್ನಾಟಕ ಮಗ ಎಲ್ಲದಕ್ಕೂ ಸೈ. ನಮಗೆ ಬ್ಯಾಗ್ ಬಿಡಿ ಬಿಡಿ ದಾಡಿ ಬಿಡಿ ಸಿಡಿ ಬದಿ ಗುಡಿಗೆ ಹೊಡ್ತಾನಂದು ಹೊಡೆದಂಗೆ ಪಟ್ಟೆಗಳು ಬೆನ್ನಿಗೆ ಫುಲ್ ಮಿಲ್ಸಬೇಕು ನಂಗೆ. ಸೆಟ್ಟಗಲ ಸಂಡಿಗೆ ಒಂದೇ ಒಂದು ದೊಡ್ಡ ಮಗ ಇಲ್ಲಿವರೆಗೂ ಬಂದ ಹೆಂಗೆ ಕಿವಿಲ್ ರಕ್ತ ಬರೋವರೆಗೂ ಮಾಡಬಹುದು ರ್ಯಾಪ್. ಸ್ಕಿನಲ್ ಬ್ರೌನ್ ಇದ್ರು ಮಗ ಹಾಕೊಂಡ್ ಬ್ಲಾಕ್ ತೊಳತರ ಹೊಂಚಕ್ಕಿನಿ ಸಿಗೋವರೆಗೂ ಮಿಕ್ಕ. ಆದ್ರೆ ಯಾವತ್ತೊಂದು ಬೆಳೆಸೋರ್ಗೆ ಕೊಡೋದಿಲ್ಲ ತಿಕ್ಕ. ಬಂದೆ ತಲೆಗುಳ ಬೆಡಗಿಗ ಬಂದೆ, ನಾ ಹೇಳ್ದೇನು ಗೊತ್ತಾಗಲ್ಲ ಅಂದೆ, ನಾ ಕಂಡೆ ನಾ ಮಾಡ್ಕೊಂಡೆ ಹಿಪ್ ಹಾಪ್ ದಂದೆ. ಬಂದೆ ತಲೆಗುಳ ಬೆಡಗಿಗ ಬಂದೆ, ನಾ ಹೇಳ್ದೇನು ಗೊತ್ತಾಗಲ್ಲ ಅಂದೆ, ನಾ ಕಂಡೆ. Guess who's back again?